ನನ್ನ ನನಗೆ ಸರ್ವಶಕ್ತಿಯನ್ನು ಕೊಟ್ಟು ಯುದ್ಧದಲ್ಲಿ ಜಯಶಾಲಿಯಾಗಿ ಬರುವಂತೆ ಆಶೀರ್ವಾದ ಮಾಡುತ್ತಾನೆ. ಆಶೀರ್ವಾದ ಮಾಡಿ. మీరంతా కూర్చోవాలంటే చాలా ఇబ్బంది అయితే చూడడానికి. ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ, ಇನ್ನೂ ಸತ್ತಿಲ್ಲ. ಸತ್ಯವರೆಗೂ ಸತ್ಯ ಸಾಯೋದಿಲ್ಲಮ್ಮ, ಸತ್ಯ ಸಾಯೋದಿಲ್ಲ. ಯುದ್ಧಕ್ಕೆ ಹೊರಟಿರೋ ನಮ್ಮ ತಮ್ಮ ಗೆದ್ದು ಬಂದೇ ಬರುತ್ತಮ್ಮ, ಗೆದ್ದು ಬಂದೇ ಬರುತ್ತದೆ. ಹೌದಲ್ಲ, ನನ್ನೆದರ ಹೃದಯ ಭಂಡಾರದಲ್ಲಿ ಸೋಲಿನ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಲ್ಲ. ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ರತ್ನಮರಮತರನ್ನು ಏನಂತ ಬೇಡಿಕೊಂಡು? ಯುದ್ಧದಲ್ಲಿ ನನ್ನನ್ನ ಗೆದ್ದು ಜಯಶಾಲಿಯಾಗಿ ಬರ್ತೀನಿ ಅಂತ ಬೇಡಿಕೊಂಡೆ ಅಣ್ಣ. ಅಣ್ಣ ಬಾ, ನಾ ಪ್ರಸಾದ ಕೊಡ್ತೀನಿ. ತಂಗಿ, ಈ ನಿನ್ನ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರೋವರೆಗೂ ಪ್ರೀತಿಗೆ ಹೆಸರಾಗಿರಲ್ಲಮ್ಮ. ನೀನು ಯುದ್ಧಕ್ಕೆ ಹೋಗ್ತಾ ಇದೆಯಲ್ಲ ಅಂತ ಒಂದು ಕಡೆ ಸಂತೋಷವಾದ್ರೆ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದೆಯಂತ ಒಂದು ಕಡೆ ದುಃಖ ಹೋಗ್ತಾ ಇದೆಯಲ್ಲ. ಮುಂಚಿ ನನ್ನ ತಮ್ಮ ಬಾಣದ ನೆಲವನ್ನೆಲ್ಲ ಬಂದು ಆ ಪಾಕಿಸ್ತಾನ ಹೊರಟಿದ್ದನಮ್ಮ, ಸಿಕ್ಕಿ ಬಾಳೆಯಾಗಿ. ತಂಗಿ, ಅವನ ಶಕ್ತಿಯ ಮೇಲೆ ನನಗೆ ನಂಬಿಕೆಇದೆ ಅಮ್ಮ, ನಂಬಿಕೆಇದೆ. ಹಾಗಲ್ಲ ಅಣ್ಣ, ಅನ್ನ ಅಲ್ಲಿ ಸರಿಯಾಗಿ ಊಟ ನಿದ್ದೆ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ ಚಿಂತೆ ಮಾಡ್ತಿರ್ವೆ. ಅವರಿಗೆಲ್ಲ ವ್ಯವಸ್ಥೆ ಮಾಡಿರ್ತಮ್ಮ ಭಾರತ ಸರ್ಕಾರ. ಆದಾಯ ಮಾಡುವ ಒಂದೇ ಕೆಟ್ಟ ಕಾರವಾರ. ಒಂದರನ್ನು ಪಂಚಿಕಾಚಾರವೆಂದು ಮಂಚದ ಮೇಲೆ ತುಳಿಸಿ ತುಳಿ ಕಾಮದ ತೀರಿಸಿಕೊಂಡು ಹೋಗುವ ಆ ಬೆಟ್ಟ ಅಧಿಕಾರಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮಾಂಧ್ರ ಒಂದು ಬುದ್ಧಿ ಕಾಸರಮ್ಮ ನಿನ್ನ ವೀರಾದಿ ವೀರ ಈ ನಿನ್ನ ಅಣ್ಣಂದಿರು. ಅಷ್ಟೇ ಅಲ್ಲ ಅಣ್ಣ, ರಾಜಾದಿ ರಾಜ ನನ್ನೆಲ್ಲ ರವಿರಾಜ. ಸವಿತಾ, ಈ ನಿನ್ನ ಸರಿಯಾದ ಮಾತನ್ನು ಕೇಳಿ ನನ್ನ ಕರವು ಕರಗಿತು. ಅಣ್ಣ, ನಮ್ಮ ತಂಗಿ ತುಂಬ ಜಾಣೆ, ಬಂಗಾರಂತ ತಂಗಿ ನಮ್ಮ ತಂಗಿ. ನೀನು ಹೇಳುವ ಮಾತು ಸತ್ಯವಿದೆ ರಣಜಿ. ಹಾಗಂದ್ರೆ ಆಸವನ್ನೇ ಒತ್ತಿಕೊಂಡಿರುವ ಈ ನಿನ್ನ ಮನಸ್ಸು, ಪ್ರೀತಿಯ ತುಂಬಿಕೊಂಡಿರುವ ಈ ನಿನ್ನ ನಗುಮುಖ ಎಷ್ಟು ಒರಗಿಸಲು ಕಡಿಮೆ ಸರಿ. ಅಣ್ಣ, ಪತಿಪತಿಯ ಪಾವಿತ್ರ್ಯತೆಯನ್ನು ಒತ್ತಿರುವ ಈ ನಮ್ಮ ತಂಗಿಗೆ ಕತ್ತಿನಲ್ಲಿ ಒಂದು ಕರಿಮಣಸರು ಕಟ್ಟಿಸಿದರೆ ಎಷ್ಟೊಂದು ಶೋಭೆ. ಪ್ರೀತಿಗೆ ಪಾತ್ರವಾಗಿರುವ ಈ ನಮ್ಮ ಪ್ರೀತಿ ತಂಗಿಗೆ ಪ್ರೇಮದ ಸಿಂಹಾಸ ಮೇಲೆ ಕೂರಿಸಿ ಉಯ್ಯಲಾಡಿಸುವಂತ ಗಂಡನೇ ಹುಡುಕೋಣ. ಹೋಗಲ್ಲ, ಹಿಂಗೆಲ್ಲ ಮಾತಾಡಿದ್ರೆ ನನಗೆ ತುಂಬಾ ನಾಚಿಕೆ ಆಗುತ್ತೆ. ಗಂಡ ಎಂದು ಕೂಡಲೇ ಮಗದ ಕಳನೆ ಬೇರೆತಿ ತಂಗಿ. ಈ ನಿನ್ನ ಮುದ್ದಾದ ಮಗಕ್ಕೆ ಮುತ್ತಿನಂತವರ ಹುಡುಕುವೆ. ಒಟ್ಟಿನಲ್ಲಿ ನಮ್ಮ ಮುತ್ತ ತಂಗಿ ಸದಾ ನಗನಗ್ತಾ ಇರಬೇಕು ತಂಗಿ. ಈ ನಿನ್ನ ಸಂತೋಷವೇ ನನಗೆ ಸ್ವರ್ಗ ಸುಖ. ಜನನೀ ಜನ್ಮಭೂಮಿಚ್ಚ ಸ್ವರ್ಗಾದಿ ಗರಿಯಿಸಿ ಎಂಬಂತೆ ನನ್ನ ಒಡೆ ಹುಟ್ಟಿದ ತಂಗಿಗೆ ಪ್ರೀತಿ ಕಾಣುವುದೇ ಸ್ವರ್ಗ. ಅದೇ ನನ್ನ ಮಾರ್ಗ. ಸವಿತಾ, ನಾನು ರಣಜಿತನನ್ನು ಬಟ್ಟಣವರೆಗೆ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರ್ತೀನಮ್ಮ, ನೀನು ಇಲ್ಲೇ ಇರು. ಅಣ್ಣ, ನಾನು ಕೂಡ ನಿನ್ನ ಜೊತೆಯಲ್ಲಿ ಹೊಲಕ್ಕೆ ಬರ್ತೀನಲ್ಲ. ನೀನು ಹೊಲಕ್ಕೆ ಬರುವೆಯಾ? ಬೇಡಮ್ಮ, ಒಂದು ವೇಳೆ ಅಪ್ಪಿತಪ್ಪಿ ನಿನ್ನ ಹೂವಿನಂತೆ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚುವುದಮ್ಮ, ನನ್ನ ಹೃದಯಕ್ಕೆ ಚುಚ್ಚುವುದು. ಎಂತ ಹೃದಯ ಮಾನವರು ನಿಮ್ಮಂಥ ಅಣ್ಣನನ್ನು ಪಡೆದ ಈ ನನ್ನ ಜನ್ಮ ಸಾರ್ಥಕವಾಯ್ತಲ್ಲ. ನಿಮ್ಮನ್ನು ಪಡಿಬೇಕಾದ್ರೆ ಅದು ನನ್ನ ಭಾಗ್ಯವಲ್ಲ. ಅಲ್ಲ, ನೀವಂದ್ರೆ ನನ್ನ ಪ್ರಾಣವಲ್ಲ. ನಿಜಕ್ಕೂ ನೀವು ನನ್ನ ಪಾಲಿನ ದೇವ ಮಾನವರಲ್ಲ. ದೇವ ಮಾನವ ತಂಗಿ, ದೇವ ಮಾನವ ನಾನಲ್ಲಮ್ಮ. ಜಾತಿಯ ಭೂತವನ್ನು ಒಳದೋಚಿ ಮೇಲು ಕೀಳು ಉತ್ತ ನೀಚರ ಸಮಾಜವನ್ನು ಕಂಡ ಬಯಸಿದ ಜಗಜ್ಯೋತಿ ಬಸವೇಶ್ವರ ದೇವ ಮಾನವ. ಅದರಂತೆ ಅಷ್ಟ ಐಶ್ವರ್ಯಗಳಿಗೆ ಆಶೆ ಪಡದೆ ಸ್ವಾರ್ಥ ಆಶೆಯನ್ನು ಮೋಸ ಮಾಡಿರುವ ಕೆಟ್ಟ ಪ್ರಪಂಚದಲ್ಲಿ ಜಯಿಸಿ ಏಕಾಂಗಿಯಾಗಿ ತಪವನ್ನು ಗೈದು ಮನುಷ್ಯ ಕುಲಕ್ಕೆ ಮುಳ್ಳಾಡಿ ರಾತ್ರಿಯ ಮತ ವೇದ ಶ್ರೀ ಸಿದ್ಧಲಿಂಗೇಶ್ವರ ನಿಜವಾದ ದೇವ
ಮಾಧವ. ಸತ್ಯವಾದ ಮಾತನ್ನ ಹೇಳಿಯನ್ನ. ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಸಂತೋಷದಿಂದ ಒಂದು ಹಾಡನ್ನು ಹೇಳಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ಆಯ್ತಣ್ಣ. ಈ ಸಂತೋಷಕ್ಕೆ ನಿಮ್ಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೀನಿ, ಬನ್ನಿ ಎಲ್ಲರೂ ಸರಿ ಊಟ ಮಾಡೋಣ. ಆಯ್ತಮ್ಮ. ಬಹಳ ದಿವಸದ ನಂತರ ಅದಿರಲಿ, ಇದೇನು ಇದ್ದಕ್ಕಿದ್ದಂತೆ ನಿನ್ನ ನಗು ಮುಖ ಕಪ್ಪಾಗಿದೆ, ಸರಿಯಾಗಿ ಊಟ ಮಾಡಿಲ್ಲವೇನು? ಸಾಲವೆಂಬ ಚೂಲ ಈ ಬಡವನ ಕುತ್ತಿಗೆ ಎಲಗಿನಂತೆ ನೇತಾಡುತ್ತಿದೆ ರವಿರಾಜ. ಹೊಂದಾದ ಹೊಟ್ಟೆ ತುಂಬ ಅನ್ನ ಹೇಗ ಸಿಗಬೇಕಪ್ಪ, ಹೇಗೆ ಸಿಗಬೇಕು? ಹಾಗಾದರೆ ನೀನು ದಿನಾಡಿ ಕೂಲಿ ಹೋಗುವುದು? ಸಾಲಕ್ಕೆ ಮೂಲಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳು. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆ ಕೈ ಬಟ್ಟು ಒತ್ತಿ
ಯಾವಾಗ ಬಂದೆ? ಈಗಲೇ ಬಂದೆ ರಣಜಿತ್. ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ನೀನೇ ರವಿರಾಜ. ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿಯಾಗಿ ಬೀಸಿ ನೆಮ್ಮದಿಯನ್ನೇ ಆರಿಸಿಕೊಂಡು ಹೋಗಿಬಿಟ್ಟಿದ್ದಾನೆ. ಇದ್ದ ಒಬ್ಬ ತಂಗಿಗೆ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದ್ದಾನೆ. ನಾನು ನಿಜವಾಗಲು ನತದೃಷ್ಟ ರವಿರಾಜ್, ನತದೃಷ್ಟ. ನೀನು ಹುಚ್ಚಪ್ಪ ಅದೃಷ್ಟವಂತನೇ, ನಾನು ಅದೃಷ್ಟವಂತನೇ. ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರರು ಹೋರಾಡುವುದು, ಇಲ್ಲಿ ಬೆಚ್ಚ ರಾಜಕಾರಣಿಗಳು ಹಾರಾಡುವುದು. ಶಶಾಂಕ್ ದೇಶದ ಸಲುವಾಗಿ ಎಷ್ಟೋ ವೀರರು ಅವರ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅಂತವರ ಬಗ್ಗೆ ಒಬ್ಬನಾದರೂ ಮಾತಾಡುತ್ತೇನೇನೋ? ಇಲ್ಲ, ತಮ್ಮದಾದ ಲೋಕದಲ್ಲಿ ತೇಲಾಡುತ್ತಿದ್ದರೇನೋ ಈ ಲೋಕದ ಬಂಡರು, ಕೈಲಾಗದ ಶೆಂಡರು. ನೀನು ಹೇಳುವ ಮಾತು ನಿಜವೇನೇ ಅಣ್ಣ. ಆದ್ರೆ ಆ ಸತ್ಯ ಎಂಬ ಉಸಿರು ನೀವಿಬ್ಬರ ಸ್ನೇಹಿತರಾದರೂ ನೆಲೆಸಿದೆಯಲ್ಲ, ಇದೇ ಸಾಕು. ಸತ್ಯದ ಸಾಹಿತ್ಯ ಪಾಲಿನ ಅಣ್ಣ ಬಡವರ ಬಂಧು, ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿ, ಸಮಾಜದ ಹಾಳುಗಳಿವೆ ನಮಗೇಕೆ? ಶಶಾಂಕ್, ನೀನು ನನಗಿಂತಲೂ ಹೆಚ್ಚು ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನು ಈ ಸಮಾಜ. ಲಂಚದಾಶಗಾಗಿ ನಿನ್ನ ಭವಿಷ್ಯವನ್ನೇ ಹಾಳು ಮಾಡಿರಲ್ಲ ಬೆಷ್ಟ ಅಧಿಕಾರಿಗಳು. ಶಶಾಂಕ್, ದುಡ್ಡಿದ್ದವನು ದೊಡ್ಡಲಿದ್ದರೇನು ದೊಡ್ಡವಂತ ಕರಿತಿದೆ ಈಗಿನ ಸಮಾಜ. ರೈತ ಬೆವರನ್ನು ಸುರಿದ ಹಣವನ್ನು ಮೋಸ ವಂಚನೆಯ ಸುಳೆ ಮಾಡುತ್ತಿರುವ ಬೆಟ್ಟ ದುಷ್ಟರು. ರಾಜಕೀಯ ಮಾಡೋದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ಬಡವರನ್ನೇ ಮೋಸ ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟು ಹಾಕಂತ ಹೇಳುತ್ತಿವೆ ಈಗಿನ ರಾಜಕೀಯ ಪಕ್ಷಗಳು. ರಾಜಕೀಯ ಬೊಂಬಾಟದಲ್ಲಿ ಬೊಂಬೆನಂತೆ ಕುಡಿದು ಕುಡಿದು ಕುಪ್ಪಳಿಸುತ್ತೆ ಈ ಹುಚ್ಚು ಸಮಾಜ. ನೀನು ಹೇಳುವ ಮಾತು ಒಂದೊಂದು ನುಡಿಯೂ ಸಹಿತ ಸತ್ಯದ ಉಸಿರನ್ನೇ ಎಳೆಯುತ್ತಿದೆ ರವಿರಾಜ. ಆದರೆ ಆ ಅನ್ಯಾಯವನ್ನು ಅಡಗಿಸಲು ಅವನಿದ್ದಾನೆ ಈ ಊರಲ್ಲಿ ಸೂರ. ಸಮಾಜದ ಮೂಲೆ ಮೂಲೆಯಲ್ಲಿಯೂ ತುಂಬಿಕೊಂಡು ನಿಂತಿದೆ ಅನ್ಯಾಯ. ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು? ಶಶಾಂಕ್, ನುಡಿಯುತ್ತಿರು ಶಶಾಂಕ್, ನುಡಿಯರು ಶಶಾಂಕ್, ಅಸಾಧ್ಯವೆಂಬ ನುಡಿಯನು. ಬಂಡ ಪುಟ್ಟ ಪುಡಾರಿಗಳಿಗೆ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಅಟ್ಟಹಾಸ ಅಡಗಿಸುವುದೇ ಈ ಸಿಪಾಯಿ ಸವಾಲ್. ಮೆಚ್ಚಿದ ರಣಜಿತ್ ನಿನ್ನ ಮಾತಿಗೆ. ಕೇಳಿದರೆ ಶಶಾಂಕ್, ನನ್ನ ತಮ್ಮ ಮಾತನ್ನು ಗೌರವಾದ ಮಧ್ಯೆ ತಲೆ ತಗ್ಗಿಸಿಕೊಂಡು ಬಂದಿದ್ದಲ್ಲ, ನಾಟಿಯಾಗಬೇಕು ನಿನ್ನ ಜನ್ಮಕ. ಹೇಳಿ, ಒಂದು ವೇಳೆ ನಿನ್ನ ಸಂದರ್ಭದಲ್ಲಿ ನಾನೇನಾಗಿದ್ದರೆ ಆ ಗೌರವ ಎದುರಾಗಿ ತಗ್ಗಿಸಿದರೆ ಧರ್ಮದ ಕರ್ತವ್ಯವನ್ನು ಕಕ್ಕಿಸಿ ಬಿಕ್ಕಿಸಿ ಬೀಳುತ್ತದೆ ಕಬಡದ ಕೊಲೆಯನ್ನು ತುಂಬಿಕೊಂಡಿರುವ ಆ ಶಿವಕಾಂತ ಗೌಡನನ್ನು. ರವಿರಾಜ, ನನಗೂ ನಿನ್ನಷ್ಟು ರೋಷ ಆವೇಶ ಬರುತ್ತದೆ. ಆದರೆ ಆ ಗೌಡನ ಏನೇ ಕೃತ್ಯವನ್ನು ನೆನೆಸಿಕೊಂಡರೆ ಮನೆಯಲ್ಲಿ ಬೆಳೆದು ನಿಂತ ಒಬ್ಬ ತಂಗಿಯೂ ಇದ್ದಾಳೆ. ದುಡ್ಡಿನ ದರ್ಪದಲ್ಲಿ ಸೇರಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ, ಏನು ಮಾಡಲಿ? ಕಟುಗಳ ಕೈಯಲ್ಲಿ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವರೆ ಹೊರತು ಕರುಣೆ ತೋರುವುದೇ ಇಲ್ಲ. ಸಾಕಿ ಸಲಹಿದ ಕುರಿ ಕಟುಗನ ಬಾಯಿಗೆ ಬಲಿಯಾಗಿತ್ತೆಂದು ಅಥವಾ ಸಿರಿವಂತನ ಸ್ವಾಧೀನಾಯಿತೆಂದು ಗೈಗಗಿಸಿ ನಗಲೆ. ಹೇಳು ರವಿರಾಜ, ಹೇಳು. ಏನಂತ ಹೇಳಿ ಶಶಾಂಕ್, ಈ ನಿಮ್ಮ ಮಾತು ಕೇಳಿ ನಾನು ಸಹಿತ ಮೂಗನಾದೆ ಬಾ ಮೂಗನಾದೆ. ಅಣ್ಣ, ಈ ಹಳ್ಳಿಯ ಹುಲಿಯಾಗಿ ನೀವೇ ಈಗ ತಲೆ ತೆಗೆಸಿದ್ರಿ ಹೇಗಣ್ಣ. ಹುಲಿ ಯಾವತ್ತು ಇಲಿಯಾಗಬಾರದಣ್ಣ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಓಡಾಡಿ ಹೊತ್ತು ಹೊಟ್ಟೆ ನಮ್ಮ ಊಟವನ್ನು ವಶಪಡಿಸುವುದು ಹೊರಟಿದ್ದಾರೆ ಸಿಪಾಯಿಯಾಗಿ. ಆದ್ರೆ ಇಲ್ಲಿ ನೀನು ಈಗಲೇ ಆ ಗೌರವ ಕರ್ಮದ ಕೋಟೆಗೆ ನುಗ್ಗು ಗಟ್ಟಿ ಶಿವ ಹುಲಿಯಂತೆ. ಹಾಗಾದರೆ ಈಗ ಗೌರವ ಬರೆಯ ಹೋಗುವುದು ಶಶಾಂಕ್. ನಿನ್ನ ಸಾಲ ಎಂಬುದು ನಾನೇ ತೀರಿಸಿ ಬರ್ತೀನಿ, ನೀನು ಇಲ್ಲೇ ಇರು. ತಂಗಿ ಸವಿತಾ,
ನನ್ನ ಸ್ನೇಹಿತನಿಗೆ ಊಟಕ್ಕೆ ನೀಡು. ಆಯ್ತಣ್ಣ. ಹಾ ರಣಜಿತ್, ನಿನ್ನನ್ನು ಬಸಡಿಯವರೆಗೆ ಬಿಟ್ಟು ಹಾಗೆ ಹೋಗುತ್ತೀನಿ ಪಾಪ. ಅಣ್ಣ, ನೀನು ಬರುವಾಗ ನನಗಿಷ್ಟವಾದ ಸೀರೆ ಹಾಗೂ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬರ್ತೀಯ ತಾನೆ? ಆಯ್ತಮ್ಮ, ನನ್ನ ಮುದ್ದು ತಂಗಿ ನೀನು. ನಿನಗೆ ಇಷ್ಟವಾದ ಸೀರೆ ಹೂವ ತಪ್ಪದೆ ತರ್ತೀನಿ, ಆಯ್ತೆ? ಅಣ್ಣ ಬಾಯಿ ನೋಡು, ಅಲ್ಲಿ ನಿನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊ. ಆವಾಗ ಪತ್ರ ಬರಿತಾ ಇರು. ನಿನಗೆ ನೆಗಡಿ ಆದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿ, ಸರಿನಾ? ಆಯ್ತಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ. ಅಣ್ಣ ಒಂದು ನಿಮಿಷ ಇರು, ಬಂದೆ. ಅಣ್ಣ ಅಣ್ಣ, ತೆಂಗಿಗೆ ಯಾವ ತೊಂದರೆ ಆಗದೆ ಹಾಗೆ ಹೂವಿನಂತರ ನೋಡ್ಕೊಳ್ಳೋಣ. ಆಯ್ತಪ್ಪ. ಅಣ್ಣ, ನೀನು ಯುದ್ಧಕ್ಕಾಗಿ ಹೋಗ್ತಾ ಇದೆಯಾ? ಇನ್ಮೇಲೆ ಯಾರ ಕೆಟ್ಟ ದೃಷ್ಟಿಗೆ ಬೆಳೆದಿದ್ಯಾ ಅಂತ ನಾನು ದೃಷ್ಟಿ ತೆಗಿಬೇಕು. ಬಾ ನಮ್ಮ ಮುಂದೆ. ನಾಯಿ ಕಣ್ಣು, ನರಿ ಕಣ್ಣು, 3 ಮಂದಿ ಕಣ್ಣು, ಯಾರ ಕಣ್ಣು, ಅದು ಅಲ್ಲೇ 3 ಹುಡುಗಿಯರ ಕಣ್ಣು ನನ್ನ ಅಣ್ಣನ ಮೇಲೆ ಬೀಳದೇ ಇರಲಿ ಅಂತ ದೃಷ್ಟಿ ತೆಗಿತೀನಿ. ಒತ್ತಾಗಿದ್ದು. ಹಾ ತಂಗಿ, ನಾನು ಇನ್ನು ಬರ್ತೀನಿ. ಅಣ್ಣ ಆದಷ್ಟು ಬೇಗ ಬಂದ್ಬಿಡು. ತಂಗಿ, ನಾನು ಇನ್ನೂ ಬರ್ತೀನಿ. ಆಶೀರ್ವಾದ ಮಾಡಮ್ಮ. ನಿನ್ನ ಆಶೀರ್ವಾದ ಬಂದಿದ್ದರೆ ನನಗೆ ಯಾವ ತೊಂದರೆಯೂ ಇಲ್ಲ. ಅಣ್ಣ ಹುಷಾರಾಗಿ ಹೋಗ್ಬಾಣ, ಆದಷ್ಟು ಬೇಗ ಬಂದ್ಬಿಡಣ್ಣ. ಅಣ್ಣ, ಈ ಸ್ವಲ್ಪ ಆಶೀರ್ವಾದ ಮಾಡೋಣ. ನೀ ಸ್ವಲ್ಪ ಆಶೀರ್ವಾದ ಮಾಡ. ಹೋಗಿ ಬಾ ರಣಜಿತ್, ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ನಾವು. ಆ ರತಿ ಮನ್ಮಥ ಸರ್ವಶಕ್ತಿ ನೀಡಲಿ ಅಂತ ಪ್ರಾರ್ಥಿಸುತ್ತೇನೆ. ತಂಗಿ ಸ್ವಲ್ಪ, ನಾನು ಇನ್ನು ಬರ್ತೀನಿ. ಆಯ್ತಣ್ಣ, ಹೋಗಿ ಬಾ. ಆಯ್ತು ತಂಗಿ, ಇಂತಹ ಸಂತೋಷದಲ್ಲಿ ಶುಭ ಸಂಭ್ರಮದಲ್ಲಿ ನೀನೇ ಈಗ ದುಃಖಿಸ್ತೀನಿ ಅಂತ ಹೇಗೆ? ಯುದ್ಧಕ್ಕೆ ಹೋಗಿ ಬಾ ಎಂದು ಆರಿಸಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ಆಯ್ತಣ್ಣ. ಸರಿತಾ, ನಾನು ಬರ್ತೀನಮ್ಮ.
ಹುಷಾರಣ್ಣ. ರಾಜ ಮಕ್ಕಳೇ ರಾಜ್ಯಪತಿ, ದೇಶ ಮಕ್ಕಳೇ ಆದರೆ ಈ ಏಳಿಗೊಬ್ಬನೇ ಅಧಿಪತಿ ವಿಕ್ರಾಂತ. ನಾ ತೊಟ್ಟ ಆಟ ಅದ್ಭುತವಾಗಿ ಸಫಲಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಸ್ವಂತ ಮನೆಯಂತೆ ನಡೆಸಿ ಆ ಶಿವಕಾಂತ ಗೌಡರ ಮನೆಗೆ ನಾನು ಬೀಸುವೆ ಮೋಸದ ಬಲೆ. ಶಿವಕಾಂತ ಗೌಡ ಹುಟ್ಟಿದವಳ ಸಾಯಲೇಬೇಕು, ಕಟ್ಟಿದ ಅದರಂತೆ ಒಂದು ದಿನ ನಿನ್ನ ಪಾಪದ ದೇಹ ದಹನವಾಗಲೇಬೇಕು. ಅದರಂತೆ ಒಂದು ದಿನ ನಿನ್ನ ಪಾಪದ ದೇಹಗಳು ದಹನವಾಗಲೇಬೇಕು. ಚಂದ್ರ ಲೋಕವನ್ನೇ ಹೊತ್ತ ಚಂದ್ರ ಚಕೋರಿ ನಕ್ಷತ್ರ ಮಿನುಗುತ್ತಿರುವೆ ಗೋಳದೊಂದಿಗೆ ಬಳಕೆ ಬರುವ ಬಾಲೆ ಆ ರವಿರಾಜನ ಸಹೋದರಿ ಸವಿತೆ. ನನ್ನ ಕಣ್ಣುಗಳ ಕುಕ್ಕಿದ ಆ ಎಕ್ಕೆ ಸುಖ ನಾನು ತಿನ್ನಲೇಬೇಕು. ಸೋತಿಯ ಸುಖ ಪಡೆದು ಗೌಡರ ಅಂತಸ್ಥ ಸಿಂಹಾಸನ ಏರಿ ತೀರಿಸಿಕೊಳ್ಳುವುದೇ ಈ ವಿಕ್ರಾಂತನ ಕುತಂತ್ರ. ಮುಂದೆ ಹರಿತು ನೋಡು ಈ ವಿಕ್ರಾಂತನ ಕುತಂತ್ರ.